ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಈ ನೂತನವಾದ ದಿನದಲ್ಲಿ ನಿಮ್ಮೆಲ್ಲರನ್ನು ನೋಡುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಶಾಲೋ, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿ ಇರುವ ವಿಷಯ, ಯೋಗ್ಯತೆಗೆ ಮೀರಿ ಭಾವಿಸಿಕೊಳ್ಳಬೇಡ. ಅದಕ್ಕೆ ಆಧಾರವಾಗಿ ರೋಮಾಪುರದ ಪತ್ರಿಕೆ 12:3 ಯಾರು ತನ್ನ ಯೋಗ್ಯತೆಗೆ ಮೀರಿ ತನ್ನನ್ನು ಭಾವಿಸಿಕೊಳ್ಳದೆ ದೇವರು ಒಬ್ಬೊಬ್ಬನಿಗೆ ಎಂತೆಂಥ ವಿಶ್ವಾಸ ಬಲವನ್ನು ಕೊಟ್ಟನೋ ಅದಕ್ಕೆ ತಕ್ಕ ಹಾಗೆ ನ್ಯಾಯವಾದ ಅಭಿಪ್ರಾಯದಿಂದ ತನ್ನನ್ನು ಭಾವಿಸಿಕೊಳ್ಳಬೇಕು. ನೋಡಿ, ಕೆಲವು ಸಾರಿ ಮನುಷ್ಯರ ಯೋಗ್ಯತೆಗೆ ಮೀರಿ ಭಾವಿಸಿಕೊಳ್ಳುತ್ತಾರೆ. ಅವರ ಮಟ್ಟದಲ್ಲಿ ಇದ್ದಾರೆ, ನಾನು ಉನ್ನತ ಮಟ್ಟದಲ್ಲಿದ್ದೇನೆ, ನನ್ನ ರೇಂಜ್ ಏನು ಎಂಬುದಾಗಿ ಅಂದ್ಕೊಳ್ತಾರೆ. ಕೆಲವರು ಇರುವುದೇ ಬೇರೆ, ಅವರು ಯೋಚಿಸುವುದೇ ಬೇರೆ. ಕೆಲವರು ಈ ಮಟ್ಟದಲ್ಲಿದ್ದರೂ ಅವರು ಯೋಚಿಸುವುದು ಈ ಮಟ್ಟ ಇರ್ತದೆ. ಒಂದು ಚಿಕ್ಕ ಉದಾಹರಣೆ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಬಾಕ್ಸಿಂಗ್ ಸ್ಪರ್ಧೆಯಲ್ಲಿ ಬಹಳ ಹೆಸರು ಮಾಡಿದಂಥ ವ್ಯಕ್ತಿ ಮೊಹಮ್ಮದ್ ಅಲಿ. ಅವರು ವಿಶ್ವದಾದ್ಯಂತ 61 57 ಗೆದ್ದಿದ್ದಾರೆ. ಸೋಲಿಲ್ಲದ ಸರದಾರ್ ಎಂಬುದಾಗಿ ಅವರಿಗೆ ಹೆಸರು. ತನಗೆ ಎದುರಾಗಿ ನಿಂತಿದ್ದ 37 ಪ್ರತಿಸ್ಪರ್ಧಿಗಳನ್ನು ಎಲ್ಲರನ್ನೂ ಸೋಲಿಸಿಬಿಟ್ಟಿದ್ರಂತೆ. ಒಂದು ಟೈಮಲ್ಲಿ ಅವರು ತಮ್ಮನ್ನು ಕುರಿತು ಹೀಗೆ ಹೇಳ್ತಾ ಇದ್ರಂತೆ, ಐ ಆಮ್ ದ ಗ್ರೇಟೆಸ್ಟ್ ಅಂತೇಳಿ ಕೊಚ್ಕೊಳ್ತಾ ಇದ್ರಂತೆ. ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ರಂತೆ. ಒಂದು ಸಾರಿ ಅವರು ವಿಮಾನದಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಸೀಟ್ ಪ್ಲೇಟ್ ಅಥವಾ ಸೀಟ್ ಬೆಲ್ಟ್ ಹಾಕಿಕೊಳ್ಳದೆ ಕೂತುಕೊಂಡಿದ್ದರು. ಗಗನಸಖಿಯನ್ನು ನೋಡಿದರು, ಸೀಟ್ ಪ್ಲೇಟನ್ನು ಹಾಕ್ಕೊಳ್ರಿ ಎಂಬುದಾಗಿ ಹೇಳ್ತಾ ಇದ್ರು. ನಂತರ ಈ ಮೊಹಮ್ಮದ್ ಅಲಿ ಅವರ ಬಳಿ ಬರುವಾಗ ಸೀಟ್ ಪ್ಲೇಟ್ ಹಾಕಲು ಕೇಳಿದರು. ಆಗ ಈ ಮೊಹಮ್ಮದ್ ಅಲಿ ಹೇಳಿದರು, ನಾನು ಯಾರು ಗೊತ್ತಾ ಎಷ್ಟು ಮ್ಯಾಚ್ ಗೆದ್ದಿದ್ದೇನೆ, ನಾನು ಸೂಪರ್ ಮ್ಯಾನ್, ನನಗೆ ಸೀಟ್ ಪ್ಲೇಟ್ ಹಾಕುವಂಥ ಅಗತ್ಯವಿಲ್ಲ. ಗಗನಸಖಿ ಹೇಳಿದ್ಲು, ಸೂಪರ್ ಮ್ಯಾನಿಗೆ ವಿಮಾನ ಅಗತ್ಯವಿಲ್ಲ, ಹಾರಿಕೊಂಡು ಹೋಗ್ಬೋದು, ತಾವು ಕೆಳಗೆ ಇಳಿಬೋದು ಅಂತೇಳಿ. ನಂತರ ಈ ಮೊಹಮ್ಮದ್ ಅಲಿ ಏನು ಮಾತನಾಡದೆ ಆ ಸೀಟ್ ಬೆಲ್ಟನ್ನು ಹಾಕ್ಕೊಂಡ್ರಂತೆ. ನೋಡ್ರಿ, ತಮ್ಮನ್ನು ಕುರಿತು ಮಿತಿ ಮೀರಿ ಭಾವಿಸಿಕೊಳ್ಳುವವರು ಹೀಗೆ ನಡೆದುಕೊಳ್ತಾರೆ. ನಮ್ಮ ಕ್ರೈಸ್ತ ಜೀವಿತದಲ್ಲಿ ನಮಗೆ ವಿರೋಧವಾಗಿ ಬರುವ ಪಾಪಗಳಲ್ಲಿ ಒಂದು ನಮ್ಮನ್ನು ಯೋಗ್ಯತೆಗೆ ಮೀರಿ ಭಾವಿಸಿಕೊಳ್ಳೋದು. ಯೋಗ್ಯತೆಗೆ ಮೀರಿ ಭಾವಿಸಿಕೊಳ್ಳೋದ್ರಿಂದ ಇತರರಿಗಿಂತ ನಾನು ಒಳ್ಳೆಯವನು, ಭಕ್ತಿವಂತನು, ಪರಿಶುದ್ಧನು, ನನ್ನ ಪ್ರತಿಭೆ ಏನು, ನನ್ನ ಟ್ಯಾಲೆಂಟ್ ಏನು, ನಾನು ಯಾರು ಗೊತ್ತಾ ಅಂತ ಅನೇಕರು ತಮ್ಮ ಯೋಗ್ಯತೆಗೆ ಮೀರಿ ಭಾವಿಸಿಕೊಳ್ತಾರೆ. ಕೃಪೆ ಕೊಟ್ಟಿದ್ದು, ವರ ಕೊಟ್ಟಿದ್ದು ದೇವರು, ದೇವರನ್ನೇ ಮರೆತು ಬಿಡ್ತಾರೆ. ಕೆಲವು ಸಾರಿ ದೇವರು ಕೂಡ ಅವ್ರನ್ನ ಮುಟ್ಲಿಕ್ಕಾಗಲ್ಲ, ಅಂಥ ಒಂದು ಸ್ಥಾನದಲ್ಲಿ ಅವ್ರನ್ನ ಇರಿಸಿಕೊಂಡಿರುತ್ತಾರೆ. ಪ್ರೀತಿಯುಳ್ಳ ದೇವಜನರೇ, ಬೇರೆಯವರನ್ನು ಅಲ್ಪವಾಗಿ ಎನಿಸುವುದು, ಬೇರೆಯವರು ನನಗಿಂತ ಕಡಿಮೆ ಎಂಬುದಾಗಿ ಭಾವಿಸುವುದು ಒಳ್ಳೆಯದಲ್ಲ. ಇನ್ನು ಕೆಲವರು, ನಾನಿಲ್ಲದೇ ಇದ್ದರೆ ಸಭೆನೇ ಇರ್ತಿರಲಿಲ್ಲ, ನಾನಿಲ್ಲದೇ ಇದ್ದರೆ ಸೇವೆನೇ ಇರ್ತಾ ಇರಲಿಲ್ಲ, ನೀವು ಇಲ್ಲದೇ ಇದ್ದರೆ ಸಭೆ ಇರ್ತಾ ಇತ್ತು, ನೀವು ಇಲ್ಲದೆ ಹೋದರೂ ಕೂಡ ಸೇವೆ ನಡೆಯುತ್ತಾ ಇತ್ತು, ಏಕೆಂದರೆ ಸೇವೆ ದೇವರದು. ನಾವು ಹಾಗೆ ಯೋಚಿಸುವುದು ಬೇಡ, ಮಿತಿಮೀರಿ ನಮ್ಮ ಯೋಗ್ಯತೆಗೆ ಮೀರಿ ಭಾವಿಸಿಕೊಳ್ಳುವುದು ಬೇಡ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ದೇವರು ಒಬ್ಬೊಬ್ಬನಿಗೆ ಎಂತೆಂಥ ವಿಶ್ವಾಸ ಬಲವನ್ನು ಕೊಟ್ಟನೋ ಯಾರೂ ಕೂಡ ತನ್ನನ್ನು ಮಿತಿಮೀರಿ ಭಾವಿಸಕೂಡದೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗಿರುವುದಾದರೆ ನಾವು ದೇವರಿಗೆ ಹೇಳೋಣ, ಒಂದು ವೇಳೆ ಕರ್ತನೆ ನನ್ನಲ್ಲಿ ಹೆಮ್ಮೆ ಅಹಂಭಾವ ಏನಾದರೂ ಇರೋದಾದರೆ ಅದನ್ನು ತೆಗೆದು ಹಾಕ್ರಿ, ನಾನು ಮಿತಿಮೀರಿ ಭಾವಿಸಿಕೊಳ್ಳದೆ ನಾನು ತಾಳ್ಮೆಯಿಂದ ನಡೆದುಕೊಳ್ಳುವುದಕ್ಕೆ ನನಗೆ ಸಹಾಯ ಮಾಡಿರಿ, ನೀವು ಕೊಟ್ಟಂಥ ತಲಾಂತಗಳನ್ನು ನಿಮ್ಮ ನಾಮದ ಮಹಿಮೆಗಾಗಿ ಉಪಯೋಗಿಸಲು ಕೃಪೆ ನೀಡಿರಿ ಎಂಬುದಾಗಿ ದೇವರನ್ನ ಕೇಳಿಕೊಳ್ಳ್ರಿ, ದೇವರು ತಾನೇ ನಿಮಗೆ ಕೃಪೆ ನೀಡಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಈ ಹೊಸ ದಿನಕ್ಕಾಗಿ ನಾವು ಸ್ತೋತ್ರ ಹೇಳೋಣ. ಕರ್ತನೇ, ಈ ನೂತನವಾದ ದಿನಕ್ಕಾಗಿ ಸ್ತೋತ್ರ. ನಿನ್ನ ವಚನಗಳನ್ನು ನಾವು ಧ್ಯಾನಿಸಲಿಕ್ಕೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ದೇವರೇ, ಈ ದಿನ ಕೂಡ ವಾಕ್ಯ ಕೇಳಿದ ಪ್ರತಿಯೊಬ್ಬರಿಗಾಗಿ ಪ್ರಾರ್ಥಿಸ್ತೇವೆ. ನಾವು ಯೋಗ್ಯತೆಗೆ ಮೀರಿ ಭಾವಿಸಿಕೊಳ್ಳದಂತೆ ನಿನ್ನ ಕೃಪೆಯಲ್ಲೇ ನೆಲೆಗೊಳ್ಳುವಂತೆ ಸಹಾಯ ಮಾಡಿರಿ. ಈ ದಿನ ಕೂಡ ಆಶೀರ್ವದಿಸಿಕೊಡ್ರಿ. ಈ ದಿನಕ್ಕೆ ಬೇಕಾದ ಬಲವನ್ನು, ಕೃಪೆಯನ್ನು ದೇವರೇ ಸ್ತೋತ್ರ ನೀವು ಕೊಟ್ಟು ನಡೆಸ್ರಿ. ದೇವರೇ, ಈ ವಾಕ್ಯವನ್ನು ಕೇಳಿಸಿಕೊಂಡ ಪ್ರತಿಯೊಬ್ಬ ದೇವ ಮಕ್ಕಳನ್ನು ಬಲಪಡಿಸ್ರಿ, ಆಶೀರ್ವದಿಸ್ರಿ, ಕೃಪೆಯಿಂದ ತುಂಬಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೆನ್, ಆಮೆನ್. ಪ್ರೈಸ್ ದ ಲಾರ್ಡ್. ಕರ್ತನ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಗಾಡ್ ಬ್ಲೆಸ್ ಯು ಆಲ್.